ಇತ್ತೀಚೆಗೆ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಇವರು ಬಹಳ ಅಸಭ್ಯವಾಗಿ ಮಾತನಾಡಿದ್ದು ಶ್ರೀರಾಮ ಸೇನೆ ಸಂಘಟನೆಯ ಮೂಲಕ ನಾನು ಇದನ್ನು ಖಂಡಿಸ್ತಾ ಇದ್ದೀನಿ. ನೀವು ಏನು ಮಾತಾಡ್ತಾ ಇದ್ದೀರಿ ಅಂತ ಅನ್ನುವಂಥದ್ದು ಯೋಚನೆ ಮಾಡಿ ಮಾತಾಡಬೇಕು. ಒಬ್ಬ ಪೂಜ್ಯ ಸ್ವಾಮೀಜಿಯವರ ಬಗ್ಗೆ ಅವನು ಇವನು ಥರ್ಡ್ ರೈಟ್ ಅಂತ ಹೇಳಿ ನೀವು ಮಾತನಾಡಿದ್ದು ನಿಮಗೆ ಶೋಭೆ ತರುವಂತಹದ್ದಲ್ಲ. ನೀವು ವೈಯಕ್ತಿಕವಾಗಿ ಅವರ ಮೇಲೆ ದಾಳಿ ಮಾಡಿದ್ದೀರಿ, ವಿಷಯದ ಮೇಲೆ ದಾಳಿ ಮಾಡಿಲ್ಲ. ವಿಷಯದ ಕುರಿತು ನೀವು ದಾಳಿ ಮಾಡಿದ್ರೆ ನಮಗೇನು ಅಭ್ಯಂತರ ಇರಲಿಲ್ಲ. ಶ್ರೀರಾಮ ಸೇನೆ ಸಂಘಟನೆಯೂ ಕೂಡ ಅದರಲ್ಲಿ ನೀವು ಉಲ್ಲೇಖವನ್ನು ಮಾಡಿದ್ದೀರಿ. ಮತ್ತು ಪೂಜ್ಯ ಸ್ವಾಮೀಜಿಯವರು ಕಳೆದ 40 ವರ್ಷದಿಂದ ಹಿಂದೂ ಸಂಘಟನೆಗಳಲ್ಲಿ ಇದ್ದಾರೆ. ಸೊ ಜಾತಿ ಮತ ಪ್ರಾಂತ ಭಾಷೆ ಪಕ್ಷ ಭೇದ ಬಿಟ್ಟು ನಾವೆಲ್ಲ ಭಾರತೀಯರು ನಾವೆಲ್ಲ ಹಿಂದೂಗಳು ಅಂತ ಹೇಳಿ 40 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಜಾತೀಯತೆ ವಿಷಬೀಜ ಬಿತ್ತುವಂತಹ ನಿಮ್ಮಂತಹ ರಾಜಕಾರಣಿಗಳು ಇವತ್ತ ರಾಜಕಾರಣದಲ್ಲಿ ಎಷ್ಟು ಜಾತೀಯತೆ ಇದೆ, ಜಾತಿ ಇದೆ, ಎಷ್ಟು ರೀತಿಯ ಕಲಹಗಳನ್ನು ಉಂಟು ಮಾಡಿದರೆ, ಎಷ್ಟು ಒಡೆದು ಹಾಕಿದರೆ ಸಮಾಜವನ್ನು ಅಂತ ಅನ್ನುವಂಥದ್ದು. ಸಮಾಜ ಇವತ್ತು ಚೀತು ಅಂತ ಇದೆ. ಅಂಥ ಇದರಲ್ಲಿ ಕಳೆದ 40 ವರ್ಷದಿಂದ 100 ವರ್ಷದ ಇತಿಹಾಸ ಇರುವಂತಹ ಆಂದೋಲನ, ಇವತ್ತು ಆಂದೋಲನದಲ್ಲಿ ಇರುವಂತಹ ಮಠದ ಪೂಜ್ಯರ ಬಗ್ಗೆ ಇವತ್ತು ನೀವು ಮಾತನಾಡ್ತಾ ಇರುವಂತಹದ್ದು ಅತ್ಯಂತ ಕೆಟ್ಟದಾಗಿ ಮಾತಾಡಿದ್ದೀರಿ. ಕ್ಷಮೆ ಕೇಳಬೇಕು ನೀವು, ಕ್ಷಮೆ ಕೇಳಬೇಕು ನೀವು. ಸ್ವಾಮೀಜಿಯವರ ಬಗ್ಗೆ, ಆ ಮಠದ ಬಗ್ಗೆ ನೀವು ಮಾತನಾಡಿದಂತಹ ಶಬ್ದವನ್ನು ವಾಪಸ್ ತಗೊಂಡು ಕ್ಷಮೆ ಕೇಳಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇಲ್ಲಾದ್ರೆ ಇಡೀ ರಾಜ್ಯಾದ್ಯಂತ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇನ್ನು ಬಿಜೆಪಿಯವರ ನೀವು ಫೋಟೋಗಳನ್ನು ತೋರಿಸಿದ್ದೀರಿ, ಬಿಜೆಪಿಯವ್ರ ಅಕ್ಕಪಕ್ಕದಲ್ಲಿ ರೌಡಿಗಳಿದ್ದಾರೆ ಅಂತ ಅದನ್ನು ಬಿಜೆಪಿಯವರು ಕೇಳ್ಕೊಳ್ಳಿ. ನೀವು ನಮಗೆ ಸಂಬಂಧ ಇಲ್ಲ, ನಾವು ಬಿಜೆಪಿಯವರು ಸಪೋರ್ಟ್ ಮಾಡ್ತೇವೆ, ಆದರೆ ಬಿಜೆಪಿಯವರಲ್ಲ. ನಾವು ಹಿಂದುತ್ವದ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇರುವಂತ ನಾವು ಶ್ರೀರಾಮ ಸೇನೆ ಸಂಘಟನೆ ಇದ್ದೀವನ, ಯಾವುದೇ ಪಕ್ಷದ ಅಡಿಯಾಳಾಗಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ನಿಮಗೆ ಕೇಸ್ ಹಾಕೋದು ಬಿಟ್ಟರೆ ಇನ್ನೇನು ಬೇರೆ ಏನ್ ಮಾಡಬಹುದು? ಬನ್ನಿ, ಒಂದೇ ವೇದಿಕೆ ಮೇಲೆ ನಿಂತ್ಕೊಂಡು ಇಬ್ರು ಎಲ್ಲರೂ ಕೂತ್ಕೊಂಡು ಮಾತಾಡಬೇಕಾದ್ರೆ ನೀವು ರಾಜಕಾರಣಿಗಳು ಎಷ್ಟು ರೀತಿಯ ಈ ಸಮಾಜವನ್ನು ಹಾಳು ಮಾಡಿದ್ದೀರಿ ಅಂತನ್ನುವಂಥದ್ದು ನಾವು ಹೇಳ್ತೀವಿ. ಭ್ರಷ್ಟ ವ್ಯವಸ್ಥೆಯನ್ನು ನೀವು ನಿರ್ಮಾಣ ಮಾಡಿದ್ದೀರಿ ಅಂತನ್ನುವಂಥದ್ದು ಹೇಳ್ತೀವಿ. ಇವತ್ತು ಕಲಬುರಗಿ, ಬೀದರ್, ಆ ಸುತ್ತಮುತ್ತಲು ಇದ್ದ ಇರುವಂತಹ ವಕ್ ಬೋರ್ಡ್ದ ಆಸ್ತಿಯನ್ನ ನೀವು ನುಂಗಿ ಇವತ್ತು ಮುಸ್ಲಿಮರು ಎಷ್ಟು ಮೋಸ ಮಾಡಿದ್ದೀರಿ ಅಂತ ದಾಖಲೆ ಸಹಿತ ಬಿಡುಗಡೆ ಮಾಡುವಂತಹದ್ದು ನಮ್ಮ ಹತ್ರ ಇದೆ. ಬಿಡುಗಡೆ ಮಾಡಬೇಕು. ನಾವು ಈಗಾಗಲೇ ಅನ್ವರ್ ಮಾನ್ಪಾಡಿನೇ, ಅದರ ಅಲ್ಪಸಂಖ್ಯಾತ ಅಧ್ಯಕ್ಷರನ್ನೇ, ವಕ್ ಬೋರ್ಡ್ನ ಅಧ್ಯಕ್ಷರನ್ನೇ ಡಿಕ್ಲೇರ್ ಮಾಡಿದ್ದಾರೆ. ಸೊ ನೀವು ಎಷ್ಟು ನುಂಗಿ ಹಾಕಿದ್ರಿ ವಕ್ ಬೋರ್ಡಿನ ಆಸ್ತಿಯನ್ನ ಅಂತನ್ನುವಂಥದ್ದು ದಾಖಲೆ ಇದೆ, ಅದರ ಬಗ್ಗೆ ಮಾತಾಡಿ. ಇನ್ನು ರೌಡಿ ಸೀಟರ್ ಫೋಟೋಗಳನ್ನು ತೋರಿಸೋದ್ ಜೊತೆಗೆ ಮೊನ್ನೆ ನಡೆದಂತ ಮುಸ್ಲಿಮರು ಮಾಡಿದಂತ ಗುಪ್ತಾಂಗಕ್ಕೆ ಶಾಕ್ ಕೊಟ್ಟಿದ್ದಾರ, ಅದು ಆ ಫೋಟೋ ಯಾಕೆ ತೋರಿಸಲಿಲ್ಲ? ಆ ಫೋಟೋ ತೋರಿಸ್ಬೇಕಾಗಿತ್ತು. ಅದು ತಾಲಿಬಾನ್ ಅಲ್ಲದು ಈ ದೇಶದಲ್ಲಿ ಬತ್ತಲೆ ಮಾಡಿ ಅವ್ರು ಗುಪ್ತಾಂಗಕ್ಕೆ ಶಾಕ್ ಕೊಡ್ತಾರೆ, ಇಡೀ ರಾಜ್ಯ ಅದರ ಬಗ್ಗೆ ತಲ್ಲನಾಗಿದೆ. ಇದು ಇಂಥವ್ರನ್ನ ನೀವು ಸಾಕ್ತಾ ಇದ್ರಿ, ಅವರು ಶಿಕ್ಷೆ ಕೊಡ್ತಾರೆ ಅಂತನ್ನುವಂತ ಅವ್ರ ಶಿಕ್ಷೆ ನೀವಲ್ಲ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ಬೇಕು ಮಾಡ್ತಾ ಇದೆ, ಆದ್ರೆ ಅದರ ಮೇಲೆ ಒತ್ತಡ ತರುವಂತಹದ್ದು ನೀವು ಮಾಡ್ತಾ ಇದ್ರೆ ರಾಜಕಾರಣಿಗಳು. ಸೊ ಈ ರೀತಿಯ ನಾನು ಕಲಬುರಗಿಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ, ಒಬ್ಬ ಸ್ವಾಮೀಜಿಯವರು ಥರ್ಡ್ ರೇಟ್ ಅನ್ನುವಂತಹ ಶಬ್ದವನ್ನು ಬಳಸಿದಿರಿ, ಸ್ವಯಂ ಘೋಷಿತ ಅಂತ ಬಳಸಿದಿರಿ ನೀವು. ಸೊ ಇದು ವಾಪಸ್ ತಗೊಳ್ಬೇಕು ಅಂತನ್ನುವಂತ ಹೇಳ್ತಾ ಇದ್ದೀನಿ. ಶ್ರೀರಾಮ ಸೇನೆ ಸಂಘಟನೆ ಇಡೀ ರಾಜ್ಯದಲ್ಲಿ ಏನಿದೆ, ಏನ್ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿ ಇದ್ದಿದ್ದರಿಂದನೇ ನಾವು ಬೆಳೆದಿದ್ದೀವಿ, ಬೆಳೀತಾ ಇದ್ದೀವಿ. ಇನ್ನು ಬಿಜೆಪಿಯವರ ಸಂಬಂಧಪಟ್ಟ ಬಿಜೆಪಿಯವರು ಉತ್ತರ ಕೊಡ್ಬೇಕು. ಅವ್ರು ಬಾಯಿ ಮುಚ್ಕೊಂಡು ಕೂತಿದ್ದಾರೆ, ಅವ್ರು ಅದಕ್ಕೆ ಉತ್ತರ ಕೊಡ್ರಿ, ನಮಗೇನು ಸಂಬಂಧ ಇಲ್ಲ ಅದು. ಸೊ ನಾನು ಹೇಳೋದು ಇವತ್ತು ಸ್ವಾಮೀಜಿಯವ್ರ ಬಗ್ಗೆ ಮಾತನಾಡುವಂಥದ್ದನ್ನು ನೀವು ಹೇಳಿಕೆಯನ್ನು ವಾಪಸ್ ತಗೊಳ್ತಿದ್ರೆ ಇಡೀ ರಾಜ್ಯಾದ್ಯಂತ ನಾವು ಹೋರಾಟವನ್ನು ತಗೊಳ್ಬೇಕಾಗುತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.